ಕೆಮ್ಮಿನ ಸಿರಪ್ನಿಂದ ಮಕ್ಕಳ ಸರಣಿ ಸಾವು ಕೇಸ್ಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಆರೋಗ್ಯ ಇಲಾಖೆ ಮಾರ್ಗಸೂಚಿ ಬಿಡುಗಡೆ ಮಾಡಿದೆ. ಕೆಮ್ಮಿನ ಸಿರಪ್ನಿಂದ ಮಕ್ಕಳ ಸರಣಿ ಸಾವು ಕೇಸ್ ರಾಜ್ಯ ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚಿ ಬಿಡುಗಡೆ ಮಾಡಲಾಗಿದೆ. ಇಲಾಖೆಯಿಂದ ಮಕ್ಕಳ ಪಾಲಕರಿಗೆ ಗೈಡ್ಲೈನ್ಸ್. ಮಕ್ಕಳ ಜೀವನ ಕಾಪಾಡಲು ಆರೋಗ್ಯ ಇಲಾಖೆ ಕ್ರಮವನ್ನು ತೆಗೆದುಕೊಂಡಿದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ 14 ಕಂದಮ್ಮಗಳು ಸಾವನ್ನಪ್ಪಿರುವಂಥದ್ದು. ರಾಜ್ಯದಲ್ಲಿ ಅವಘಡ ಆಗದಂತೆ ಹೆಲ್ತ್ ಮಾರ್ಗಸೂಚಿಯನ್ನು ಪ್ರಕಟ ಮಾಡಲಾಗಿದೆ. ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ ಸೇವನೆ ಮಾಡಿ ಮಕ್ಕಳು ಸಾವನ್ನಪ್ಪಿದ ಘಟನೆಯ ಬಳಿಕ ರಾಜ್ಯ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿದೆ. ಹೀಗಾಗಿ ರಾಜ್ಯ ಆರೋಗ್ಯ ಇಲಾಖೆ ಸಭೆಯನ್ನು ನಡೆಸಿ ಕೆಮ್ಮಿನ ಸಿರಪ್ ಬಳಕೆಗೆ ಮಾರ್ಗಸೂಚಿ ಬಿಡುಗಡೆಯನ್ನ ಮಾಡಿದೆ. ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ನೇತೃತ್ವದಲ್ಲಿ ಸಭೆಯನ್ನ ನಡೆಸಲಾಯಿತು. ಈ ಸಭೆಯ ನಂತರ ಇಲಾಖೆಯ ಮಾರ್ಗಸೂಚಿಯನ್ನ ಹೊರಡಿಸಿದ್ದು 2 ವರ್ಷದೊಳಗಿನ ಮಕ್ಕಳಿಗೆ ಸಿರಪ್ ನೀಡಲು ನಿಷೇಧವನ್ನ ಮಾಡಲಾಗಿದೆ. ನೋಡಿ, 2 ರಿಂದ 5 ವರ್ಷದ ಮಕ್ಕಳಿಗೆ ತಜ್ಞರ ಸಲಹೆಯ ಮೇರೆಗೆ ಔಷಧವನ್ನ ನೀಡಬೇಕು. ಅಲ್ಲದೆ 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ವೈದ್ಯರ ಸಲಹೆಯ ಮೇರೆಗೆ ಔಷಧಿಯನ್ನ ನೀಡಲೇಬೇಕು ಅಂತ ಕೂಡ ತಿಳಿಸಿರುವಂಥದ್ದು. ವೈದ್ಯರ ಚೀಟಿ ಇಲ್ಲದೆ ಕೆಮ್ಮಿನ ಸಿರಪ್ಗಳನ್ನ ಖರೀದಿ ಮಾಡಬಾರ್ದು, ಹಾಗೆ ಬಳಕೆ ಮಾಡಬಾರ್ದು. ಈ ಹಿಂದೆ ಬಳಕೆ ಮಾಡಿದಂತಹ ಔಷಧಗಳನ್ನ ಮರುಬಳಕೆ ಮಾಡಬಾರ್ದು. ಕೆಮ್ಮು ಉಲ್ಬಣಗೊಂಡ್ರೆ ವೈದ್ಯರನ್ನ ಸಂಪರ್ಕ ಮಾಡುವಂತೆ ಇಲಾಖೆ ಸೂಚನೆಯಲ್ಲಿ ತಿಳಿಸಿರುವಂಥದ್ದು. ಎಸ್ಸಿನ ಗೈಡ್ಲೈನ್ಸ್ ನಲ್ಲಿ ಹಲವು ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿದೆ ಆರೋಗ್ಯ ಇಲಾಖೆ. ಹಾಗಾದ್ರೆ ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದೆ ನೋಡ್ತಾ ಹೋಗೋಣ. ಗೈಡ್ಲೈನ್ಸ್ ನಲ್ಲಿ ಹಲವು ಅಂಶಗಳನ್ನ ಉಲ್ಲೇಖಿಸಿದ ಇಲಾಖೆ ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡಬೇಡಿ ಎಂದು ಸೂಚನೆ. 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಬೇಡ ಸಿರಪ್ ಕೊಡೋದು. ಕೆಮ್ಮು ಶೀತದ ಸಿರಪ್ ನೀಡದಂತೆ ಎಚ್ಚರಿಕೆ ವಹಿಸಿ. 2 ರಿಂದ 5 ವರ್ಷದ ಮಕ್ಕಳಿಗೆ ತಜ್ಞ ವೈದ್ಯರ ಸಲಹೆಯ ಮೇರೆಗೆ ಸಿರಪ್ ಅನ್ನ ನೀಡಿ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕೆಮ್ಮಿನ ಸಿರಪ್ ಬಳಕೆ ಮಾಡೋದು ಬೇಡ. ಬಹು ಔಷಧಿ ಸಂಯೋಜನೆ ಇರುವಂತಹ ಸಿರಪ್ ಬೇಡವೇ ಬೇಡ ಅಂತ ಕೂಡ ತಿಳಿಸಿರುವಂಥದ್ದು. ಹಾಗೆ ಈ ಹಿಂದೆ ಬಳಕೆ ಮಾಡಿದಂತಹ ಉಳಿದಂತಹ ಔಷಧಿಗಳ ಉಪಯೋಗವನ್ನು ನಿಲ್ಲಿಸಬೇಕು. ಔಷಧದ ಎಕ್ಸ್ಪೈರಿ ಡೇಟ್ ಪರಿಶೀಲನೆ ಮಾಡಿ ಉಪಯೋಗಿಸಬೇಕು. ಮಕ್ಕಳಿಗೆ ಆದಷ್ಟು ದ್ರವ ಪದಾರ್ಥ ಆಹಾರ ನೀಡುವುದು. ವಿಶ್ರಾಂತಿ ಮತ್ತು ನಿದ್ರೆ ಮಾಡಲು ಅವಕಾಶವನ್ನ ಕೂಡ ನೀಡಬೇಕು. ಇಲಾಖೆಯ ಗೈಡ್ಲೈನ್ಸ್ನಲ್ಲಿ ಈ ಎಲ್ಲಾ ಅಂಶಗಳನ್ನ ಕೂಡ ಅಡಕಗೊಳಿಸಲಾಗಿದೆ. 2 ರಿಂದ 5 ವರ್ಷದ ಮಕ್ಕಳಿಗೆ ತಜ್ಞರ ಸಲಹೆಯ ಮೇರೆಗೆ ಔಷಧಿಯನ್ನ ನೀಡಬೇಕು. ಅಲ್ಲದೆ 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೂ ಕೂಡ ವೈದ್ಯರ ಸಲಹೆಯನ್ನ ತೆಗೆದುಕೊಳ್ಬೇಕು. ನೋಡಿ, ವೈದ್ಯರ ಚೀಟಿ ಇಲ್ಲದೆ ಅಂದ್ರೆ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಯಾವುದೇ ಕೆಮ್ಮಿನ ಸಿರಪ್ಗಳಾಗಿರ್ಬೋದು, ಯಾವುದೇ ಸಿರಪ್ಗಳನ್ನ ಆಗಿರ್ಬೋದು ಖರೀದಿ ಮಾಡಬಾರ್ದು, ಹಾಗೆ ಬಳಕೆ ಮಾಡಬಾರ್ದು. ಈ ಹಿಂದೆ ಈಗಾಗಲೇ ಖರೀದಿ ಮಾಡಿರ್ತೀರಾ, ಬಳಕೆ ಮಾಡಿರ್ತೀರಾ, ಅದೇ ಔಷಧವನ್ನ ಮತ್ತೆ ಮರುಬಳಕೆ ಮಾಡ್ತೀವಿ ಅನ್ನೋದಾದ್ರೆ ಅದನ್ನ ಕೂಡ ನೀವು ಮಾಡಬಾರ್ದು, ಮರುಬಳಕೆ ಮಾಡಲೇಬಾರ್ದು. ಕೆಮ್ಮು ಜಾಸ್ತಿ ಆದ್ರೆ ವೈದ್ಯರನ್ನ ಕೂಡಲೇ ಸಂಪರ್ಕ ಮಾಡುವಂತೆ ಆರೋಗ್ಯ ಇಲಾಖೆ ತನ್ನ ಗೈಡ್ಲೈನ್ಸ್ ಅಲ್ಲಿ ತಿಳಿಸಿರುವಂಥದ್ದು.